रंगे गौड़ा मिश्रण में सस रंगे गौड़ा। ಅದೇ ತಾನೇ ನನ್ನ ನಿಂದಿ ಆಳ್ ಮಾಡ್ತಾ ಇರೋದು. ನೀನು ಅವಳು ಹತ್ರ ಆದಷ್ಟು ನಾನು ಈಟು ವರಸದಿಂದ ಕಾಪಾಡ್ಕೊಂಡು ಬಂದಿರೋ ಅಧಿಕಾರದಿಂದ ದೂರ ಆಗ್ತೀವಿ ಅನ್ನೋದೇ ಕಣ್ಲ ನನ್ನ ಬಾಧೆ. ನನ್ನ ದೇವದಲ್ಲಿ ನಾನು ಇದುವರೆಗೆ ನಂಬಿರೋ ಅಮ್ಮ ದೇವರು ಅಣ್ಣ ದೇವರಿಗೆ ಎಷ್ಟು ಮರ್ಯಾದೆ ಕೊಟ್ಟಿನೋ ನಿಮಗೂ ಅಷ್ಟೇ ಗೌರವ ಮರ್ಯಾದಿನ ಕೊಡ್ತೀನಿ. ಸಾರೋಜ್ ಬತ್ತಾಳೆ ಪರ ಕೇಳಿದ್ದಲ್ಲ ಯೋಳ್ ಕಂಚನ ಅತ್ತಿಗೆ ಈ ಅಟ್ಟಿನಾಗೆ ನನ್ನ ಅಪ್ಪಣೆ ಇಲ್ಲದೆ ಒಂದು ಹುಲ್ ಕಡ್ಡಿನೋ ಅಲ್ಲಾಡಬಾರದು ಅನ್ನೋದು ನಿಮಗೆ ಗೊತ್ತದೆ ತಾನೆ. यार इल्ला अंदिद्दु कांचना नीनी अट्टिगे बंदागिंद एल्ल निंदेय ताने दरबारु नीनु हेळ्तिरोदे ताने आयतिरोदु मुंदक्के हंगे नडेयबेकु आद्रे गौरी अट्टि अवरु ओंड निंतग लग्न आगगंट इल्ले इरि अन्नो दोड्ड सेन नन्न मुंदे हेंग तीर्मान तकंडे नीनु एन् माडबेकु अंत होंटिद्दे नीनु निन्न उद्देश एनत्तिगे उद्देश ऐनू इला कांचना नग लाभ यद्रगो अद्ती कांचना नहीं संबंधन दिट्वा आसपटिया इलाे ऐश्वर्य बंद रंपाट माद्रा रंगेगौड़ ओपे अंत इवर सुी एडवर्टिबिट् आव बेरे दारी इदे रंगेगौड़ ऐश्वर्य बुबुटे अदे रंगेगौड़े एलने लग्न माती अंतुदे ऊगिटे बस तुप बायक हाकु नुंगू इला उगियंगू इला अगे ओद्दाड़ता ते यू ने मोने बंद बाय मुझस अंत नहीं बाय तेरे नन नोड़क अदे अट्टे उल्सकनी बे लाभ अदे मुझे लाभ इल्दे एनु माड़बार्दु अन्नोदु ननगे संदा गोत्तदे अवरु इवत्तु अट्टि बिट्टु होगिद्रे लग्न टैमिगे सरियागि बंदिरोरु आवाग नावु अवरिगे आरति माडि स्वागत माडि करेसिकोबेकित्तु आग लग्ननु सलीसागि आगोबहुदु आद्रे अवरन्न इल्ले उळिसिकोंडिरोद्रिंद हेंगारु माडि ओंदल्ल ओंदरल्लि सिक्सि अवमान माडि शाश्वतवागि अट्टि बिट्टु ओडिसिबिडबहुदल्वे अदक्के अवरन्न इल्ले इळिसिकोंडिवनि ಲೆಕ್ಕಾಚಾರ ಯಾವುದೇ ಕಾರಣಕ್ಕೂ ತಲೆ ಕೆಳಕ್ಕೆ ಹಾಕಬಾರದು ಅದೇ ನನ್ನ ಆಸೆ ಅದಕ್ಕೆ इवत् नीन मात मीरी और ना अट्टेले उल्सकोबिटे कांचना नानेनारू तेप माडिद्रे दयविट्टु ननगे क्षमिसिबिडु अदु तेप्पे आगिद्रु नीन तकंडिरो निर्धार सरियागुत्ते अदक्के सुम्के बिड्ता इद्दीनि आद्रे इन मुंदक्के एने माडबेकाद्रु ननगे तिळिस्ते माडबेड अदक्के ಯಾಕಂದ್ರೆ ಎಲ್ಲಾ ಟೈಮು ಸಂದಾಕಿರಕಿಲ್ಲ ಆಟ ಇಲ್ಲ ನೀನ್ ತಕಳ ನಿರ್ಧಾರನೂ ಸರಿಯಾಗಿರಕಿಲ್ಲ ನೋಡಿ ಅರ್ಥ ಆಯ್ತೆ
ಅರ್ಥ ಆಯ್ತು ಕಾಂಚನ. ಕಾಂಚನ, ನಿನ್ ಲೆಕ್ಕಾಚಾರ ಸರಿ ಮಾಡಬೇಕು ಅನ್ನೋ ಉದ್ದೇಶ ನನಗಿಲ್ಲ. ಯಾರ ಹಟ್ಟಿ ಹತ್ಕೊಂಡು ಉರಿದ್ರು ಸರಿ, ನನ್ನ ಮಗಳ ಜೀವನ ಸಂದಾಗಿರಬೇಕು. ಬಾಯಸನ್ ಕುಟೆ ಲಗ್ನ ಮಾಡಿಸಿ ನನ್ನ ಮಗಳನ್ನ ಈ ಹಟ್ಟಿ ಸೊಸೆ ಮಾಡಿಸ್ಬೇಕು. ಅದಕ್ಕೆಯ ಈಟೆಲ್ಲ ಮಾಡ್ತೀವಿ. ಆದಷ್ಟು ಬಿರ್ನೆ ಗೌರಿನ ಈ ಹಟ್ಟಿ ಬಿಟ್ಟು ಓಡಿಸಿ ನನ್ನ ಮಗಳ ಕಮ್ಮಿಗೆ ಈ ಹಟ್ಟಿ ಸೊಸೆ ಅನ್ನೋ ಪಟ್ಟವ ನಿನ್ನ ಕೈಯಲ್ಲೇ ಕಟ್ಟಿಸ್ತೀನಿ. ಗುಡ್ಸ್ಲಲ್ಲಿದ್ಕೊಂಡು ಜೀವನ ಸಾಗಿಸ್ತಿದ್ರಿ ಅಂತವರು ಅರಮನೆ ಅಂತ ಈ ಹಟ್ಟಿಗೆ ಬರೋ ಆಸೆ ಮಾಡಿಕೊಂಡಿದ್ದೀರಾ? ನಮ್ಮ ಶಕ್ತಿ ಮೀರಿ ಆಸೆ ಪಟ್ಟರೆ ಏನಾಯ್ತದೆ ಅನ್ನೋದನ್ನ ತೋರಿಸ್ಕೊಡ್ತೀನಿ. ಬನ್ನಿ ಬನ್ನಿ. ಯಾಕ್ರವ ಬರಕ್ ಕೇಳಿದ್ರಿ? ಇದೇನ್ ಗೌರಿ ಅವ್ರೇ ಅಂತ ಕರಿತಿದ್ಯಾ? ನೋಡು, ನೀನ್ ಈ ಅಟ್ಟಿ ಸೊಸೆ ಆಗೋಳು, ನನ್ನ ಅವ್ರೇ ಅಂತ ಕರೆದ್ರೆ ಹೆಂಗೆ ಇವಳು? ನೀವು ದೊಡ್ಡಟ್ಟಿಯವರು, ಮೊದ್ಲಿಂದ ಹಿಂಗೆ ಕರೆಯೋದು ರೂಢಿ ಅಲ್ಲವ್ರ? ಅದಕ್ಕೆ ಹಂಗ್ ಕರಿತಾ ಅವಳೆ? ನಾಳೆ ದಿನಾನು ನೀನ್ ಹಿಂಗೆ ಅವ್ರೇ ಅಮ್ಮ ಅವ್ರೆ ಅಂತ ಕರಿತಿದ್ರೆ ನಿನ್ನ ಈ ಅಟ್ಟಿ ಕ್ಯಾಮೆ ಮಾಡೋಳು ಅನ್ಕೊಂಡ್ಬಿಡ್ತಾರೆ. ನೋಡು, ನೀನ್ ಈ ಅಟ್ಟಿ ಸೊಸೆ ಆಗ ಕೊಂಟಿರೋಳು, ಸೊಸಿ ಈ ಅಟ್ಟಿಗೆ ತಕ್ಕನಾಗಿರೋದನ್ನ ಕಲ್ತ್ಕೋ. ಅದು ಬಿಟ್ಟು ಹಿಂಗೆಲ್ಲ ಕರೆದು ನಮ್ ಮನೆ ತನಕ ಅವಮಾನ ಮಾಡ್ಬೇಡ. ನಾ ಹೇಳ್ಕೊಡ್ತೀನಿ ಬುಡ್ರವ್ವ. ನೀನೇ ಅವರೇ ಬುಡ್ರವ್ವ ಅಂತ ಹಂಗಿರೋನಾಗ ನೀನ್ ಇವಳಿಗೆ ಏನ್ ಕಲ್ಸ್ಕೊಟ್ಟಿ ಹೇಳು? ಏನಾರು ಆಗ್ಲಿ ಅದು ಅರ್ಧದಲ್ಲೇ ಬರೋದಲ್ಲ, ಉದ್ದಾಗಿಂದನೇ ಬರ್ಬೇಕು. ಅದು ಬಿಟ್ಟು ಇವಾಗ ಬಾ ಅಂದ್ರೆ ಹೆಂಗ್ ಹೇಳು? ಅಯ್ಯೋ, ಈ ಟಿಕೆ ಹಿಂಗ್ ತಲೆ ತಗ್ಸಿದ್ರೆ ಹೆಂಗ ಹೇಳಿ? ಅಲ್ಲ, ನಮ್ಮ ಮಹೇಶ ಪಟ್ಟಣದಲ್ಲಿ ಓದಿರೋನು, ಇಂಗ್ಲಿಷ್ ಕಲ್ತಿರೋನು, ಅವನೇನ್ ಇಲ್ಲೇ ಇದ್ನೆ? ನಾಳೆ ದಿನ ಇರಕ್ಕೆ ಪಟ್ಟಣಕ್ ಹೋಯ್ತಾನೆ. ನಿಮ್ ಹುಡ್ಗಿ ಈ ಹಳ್ಳಿ ಅಟ್ಟಿಯಲ್ಲಿರೋ ನಮ್ಗೆ ಒಗ್ಗೊಳಕಾಯ್ತಿಲ್ಲ, ಇನ್ನೋ ಪಟ್ಟಣದಲ್ಲಿ ಓದಿರೋ ನಮ್ಮ ಮಹೇಶನ್ ಜೊತೆ ಒಗ್ಗೋತಿದ್ಲೆ? ಅಲ್ಲ, ನಿನಗೆ ಆಕಾಶಕ್ಕೆ ಏಣಿ ಹಾಕೋದಕ್ಕಿಂತ ನಿಮ್ ಗುಡಿಸ್ಲ ಅಕ್ಕಪಕ್ಕದಾಗ ಯಾವನಾರ ತಲೆ ಮಾರಿಸ್ದನ್ನ ಕರ್ಕೊಂಡು ಓಡೋಗ್ಬಿಡೋದಲ್ವೇ? ಏನು ಮಾಡಕ್ ಆಗಕ್ಕಿಲ್ಲ, ಆಸೆ ಮನ್ಸನ್ನ ಹೇಳ್ಬಿಟ್ಟದೆ ಹೇಳು. ಹೋಗಿದ್ದಾಗ ನೀನು ಈ ಅಟ್ಟಿ ಸೊಸೆ ಆಯ್ತಿರೋಳು. ಈ ತರ ಕೊಳಕ್ ಬಟ್ಟೆ ಹಾಕೊಂಡು ನಮ್ಮ ಅಟ್ಟಿ ಮರವಾದೆ ಕಲ್ಕೊಂಡು ಆಡಾಡ್ಬೇಡ. ಇವು ನಮ್ ಕಮ್ಲಿ ಆಗ್ಬಿಟ್ಟಿರೋ ಬಟ್ಟೆಗಳು. ಹೆಂಗೋ ನಮ್ ಕಮ್ಲಿ ಜೀವನನ ಕಿತ್ಕೊಂಡಿದಾಯ್ತಲ್ಲ, ಇವನು ಹಂಗೆ ತಕ. ನಮ್ ಕಮ್ಲಿ ಮಹೇಶನೆ ನನ್ ಗಂಡ ಅಂತ ಬದುಕಿದಾಗದೆ, ಇನ್ನೋ ಕಮ್ಲಿ ಹಾಕ್ಬಿಟ್ಟಿದ್ ಬಟ್ಟೆನೂ ಆಯ್ಕೋ. ಏನು ನೋಡ್ಬೇಡ, ಮಹೇಶನೆ ಕಿತ್ಕೊಂಡಾಗದೆ ಇನ್ನ ಇದೇ ಲೆಕ್ಕ ತಗೋ. ಅಲ್ಲಿ ಬಿಕಾರಿ ಚಂದಾಗಿರ್ತದೆ ಜೋಡಿ. ಆಂಟಿ, ಓದು ಅನ್ನೋದು ಒಂದ್ ಸಮಸ್ಯೆ ಅನ್ನೋದಾಗಿದ್ರೆ ನಾನ್ ರಂಗೇಗೌಡರನ್ನ ಮದ್ವೆ ಆಗ್ಬಾರ್ದಾಗಿತ್ತು ಅಂತ ಹೇಳ್ತೀರಾ? ಸುಮ್ನೆ ಅವ್ರ ಮುಂದೆ ಏನೇನೋ ಮಾತಾಡೋದು ಯಾಕೆ ಹೇಳಿ? ಒಂದ್ ನಿಮಿಷ ಇರಿ, ರಂಗೇಗೌಡರನ್ನೇ ಕರಿತೀನಿ.
ನೀವು ಅವರ ಮುಂದೆನೇ ಈ ವಿಚಾರನೆಲ್ಲ ಹೇಳಿ ಅವರೇನಾದರೂ ಒಪ್ಪಿಕೊಂಡ್ರೆ ಗೌರಿನ ಈ ಮನೆ ಬಿಟ್ಟು ಕಳಿಸೋಣ ಹಾಗೆ ನಾನು ಅವರನ್ನ ಬಿಟ್ಟು ಹೋಗ್ತೀನಿ ಅಯ್ಯೋ ನಾನು ಇಲ್ಲಿ ಕಳಿಸ್ಬಿಡೋವಾ ಅಂತ ಹೇಳ್ದೆ ಐಶ್ವರ್ಯ ಅಲ್ಲ ಇವ್ರ ನೋಡಿದ್ರೆ ಅವವರೇ ಅಪ್ಪವರೇ ಅಂತ ಇಂತ ಕೊಳಕ ಬಟ್ಟೆ ಹಾಕೊಂಡು ಓಡಾಡ್ತವರಲ್ವಾ ಅದಕ್ಕೆಯ ನಮ್ಮ ಅಟ್ಟಿಗೆ ತಕ್ಕನಾಗಿ ಮಾತಾಡಿ ಸಣ್ಣಾಗಿರೋ ಬಟ್ಟೆ ಹಾಕೊಳ್ಳಿ ಅಂತ ಹೇಳ್ತಿದ್ದೆ ಆಟೆಯ ಯಾಕೆ ಅಂದ್ರೆ ಇವ್ರನ್ನ ಏನಾದ್ರು ಬೇರೆವರು ನೋಡಿದ್ರೆ ನಮ್ಮ ಅಟ್ಟಿ ಮರವಾದಿನೇ ಅಲ್ಲೇ ಹೋಗೋದು ಸರಿ ಸರಿ ನನಗೊಸಿ ಕ್ಯಾನೆ ಇದೆ ಇವ್ರು ಹೆಂಗಿರಬೇಕು ಅಂತ ನೀನೇ ಒಸಿ ಹೇಳ್ಕೊಟ್ಬಿಡು ನಾನು ಬರ್ತೀನಿ ಗೌರಿ ನೀನು ಅವ್ರ ಮಾತಿಗೆಲ್ಲ ತಲೆ ಕೆಡಿಸ್ಕೋಬೇಡ ನೀವು ಅಷ್ಟೇ ಬೇಜಾರು ಮಾಡ್ಕೋಬೇಡಿ ನೋಡಿ ಹಾಕೊಳ್ಳೋ ಬಟ್ಟೆಯಿಂದ ಅಥವಾ ಓದ್ನಿಂದ ಒಬ್ಬರನ್ನ ಆಯ್ತೆ ಮಾಡೋದು ಈ ಮನೆತನದಲ್ಲೇ ಬಂದಿಲ್ಲ ಈ ಮನೆಯವರು ಏನಿದ್ರು ಮನುಷ್ಯಕ್ಕೆ ಮಾತ್ರ ಬೆಲೆ ಕೊಡೋದು ನಿಮಗೂ ಆ ಬೆಲೆ ಸಿಕ್ಕೇ ಸಿಗುತ್ತೆ ಆರಾಮಾಗಿರಿ ಅಲ್ಲ ಕಣ್ ಗೌರ ಈಗ ಬೇಡ ಅಂದ್ರೆ ಹೆಂಗವ್ವ ಯಾಕವ್ವ ಅವ್ವ ಎಲ್ಲ ಗೊತ್ತಿದ್ರು ನಂತ ಅವನೇ ಕೇಳಿರ ಅವ್ವ ಅವನು ಹೆಚ್ಚು ಹೆಚ್ಚಾಗೂ ಎದುರಿಸ್ತವ್ರೆ ನನ್ನ ಈ ಮನೆಯಿಂದ ಓಡಿಸ್ಬೇಕು ಅನ್ಕೊಂಡವ್ರೆ ನಂಗೆ ಈಗಲೇ ಇರಕ್ಕಾಯ್ತಿಲ್ಲ ನಿಮ್ ಜೀವನ ಪೂರ ಹೆಂಗಿರೋದ್ ಹೇಳಿ ಅದಕ್ಕೆ ನನ್ ಸಾನಿ ಭಯ ಆಗ್ತಿದೆಯವ್ವ ನಿನ್ ನೋವು ನನಗೆ ಅರ್ಥ ಆಯ್ತದೆ ಕಣವ್ವ ವೀಳ್ಳೆ ಸಸ್ತ್ರ ಆಗೋಗದೆ ಈಗ ನಿನ್ ಲಗ್ನ ಬೇಡ ಅಂದ್ರೆ ಅವ್ರ ಜೀವನ ಏನೋ ಚೆನ್ನಾಗಿರ್ತದೆ ಹಾಳಾಗೋಗೋದು ನೋಡು ಅವರು ಮುಳ್ಳಿದ್ದಂಗೆ ನೀನು ಬಟ್ಟೆ ಇದ್ದಂಗೆ ನೀನು ಅವ್ರು ಹೇಳ್ದಂಗೆ ಕೇಳಿದ್ರೆ ಮುಳ್ಳಿನ ಮೇಲೆ ಬಟ್ಟೆ ಹೊಣದಂಗೆ ನಿನ್ ಜೀವನ ಚಂದಾಗಿರ್ತದೆ ಮಗ ಅದೇ ನೀನು ಬೇಡ ಅಂತ ಬಟ್ಟೆ ಹೇಳ್ಕೊಳಕ್ ಹೋದ್ರೆ ಬಟ್ಟೆನೇ ಹರಿದೋತದೆ ಕಣವ ಈ ಹಟ್ಟಿಲಿ ಯಾರೋ ಏನೋ ಹೇಳಿದ್ರು ಅಂತ ನೀನ್ ತಲೆ ಕೆಡ್ಸ್ಕೋಬೇಡ ಯಾಕಂದ್ರೆ ಯಾರಿಗೆ ಅನ್ಯಾಯ ಆದ್ರೂ ನ್ಯಾಯ ಕೊಡ್ಸೋಕೆ ರಂಗೇಗೌಡ್ರವ್ರೆ ಅದು ಅಲ್ದೆ ಅನ್ಯಾಯ ಆಗೋದನ್ನ ನೋಡಿ ಸಿಡ್ದೇವಳು ಅವ್ರೆಂಡ್ರು ಐಶ್ವರ್ಯ ಅವನವ್ರವ್ರೆ ಎಲ್ಲ ಒಳ್ಳೇದಾಗ್ತದೆ ನೀನ್ ಮಾತ್ರ ಈ ಲಗ್ನ ಬೇಡ ಅಂತ ಹೇಳ್ಬೇಡ ಕಣವ್ವ ಗೌಡ್ರ ಈಟೋತು ಯಾವ ಲೋಕದಲ್ಲಿದ್ರಿ ಯಾವ ಲೋಕದಲ್ಲಿ ಅಂದ್ರೆ ಇದೇ ಲೋಕದಲ್ಲಿ ಇವ್ನಿ ಯಾಕೆ ಕಾಣಿಸ್ತಿಲ್ವೇ ಗೌಡ್ರೆ ಈಟೋತ್ ನಾವ್ ಏನ್ ಕೇಳಿದ್ವಿ ನೀವ್ ಏನ್ ಹೇಳಿದ್ರಿ ಅನ್ನೋ ಗೊತ್ತದ ಹೇಳು ಏನ್ರಲ್ಲ ಕೇಳಿದ್ರಿ
ಗೌಡ್ರೆ ಅದು ಸುಮ್ಕುರ್ಲ ಅದೆಲ್ಲ ಯಾಕ್ಲ ಈಗ ನಮ್ ಗೌಡ್ರು ಈಗ ಪ್ರೇಮ ಲೋಕದಾಗ ಅವ್ರೆ ಯಾಕ್ ಗೌಡ್ರೆ ಗಾಢವಾಗಿ ಯೋಚನೆ ಮಾಡ್ತಿದ್ರಿ ಐಸು ಮೇಡಮ್ ಅವ್ರೇನೋ ಅಟ್ಟಿಗೆ ಬಂದ್ರು ಕಂಡ್ರಲ್ಲ ಆದ್ರೆ ನನ್ ಕುಟ್ಟೆ ಅವ್ರು ಸರಿಯಾಗಿ ಮಾತಾಡ್ತಾ ಇಲ್ಲ ಅಂತೀನಿ ನಾನೇನಾರ ಮಾತಾಡಕ್ ಹೋದ್ರೆ ನೀವಿನ್ನು ನಂಗೆ ಇಷ್ಟ ಆಗಿಲ್ಲ ನಿಮ್ ಪಿರುತಿನ್ ನಾನು ಇನ್ನೂ ಒಪ್ಕೊಂಡಿಲ್ಲ ಅಂತ ದೂರ ಇರಿ ಅಂತ ಹೇಳ್ತಾರೆ ಏನ್ರಲ್ಲ ಮಾಡೋದು ಸೂಪರ್ ಪ್ಲಾನ್ ಬಂತು ಲವ್ ಏನ್ಲ ಅದು ಗೌಡ್ರೆ ಅದಕ್ಕೆಮ್ಮ ಅವ್ರು ನಾನ್ ನೀವ್ ತಿರ್ಗಾಡ್ಕೊಂಡ್ ಕರ್ಕೊಂಡ್ ಬರಕ್ಕೆ ಅಂತ ಹೊರಗಡೆ ಕರ್ಕೊಂಡ್ ಹೋಗಿ ಅಲ್ಲಿ ಅದಕ್ಕೆಮ್ಮ ಅವ್ರನ್ನ ನಾಲ್ಕು ಜನ ನಾವು ಕಾಸ್ ಕೊಟ್ಟು ಕಳ್ಸಿರೋ ದಾಂಡಿಗ್ರು ರೇಗಿಸ್ತಾರೆ ಅವಾಗ ನೀವ್ ಹೋಗಿ ಅವ್ರಿಗೆ ಸಂದ ಹೊಡೆದ್ಬಿಡಿ ಅವಾಗ ಅದಕ್ಕೆಮ್ಮ ನಿಮ್ನ ಒಪ್ಕೊಂಡೆ ಒಪ್ಕೋತಾರೆ ನಾಲ್ಕು ಜನ ನಾಲ್ಕು ಜನ ಅಲ್ಲ ಕಂಡ್ರಲ್ಲ ಅವತ್ ದಿಟ್ಟವಾಗ್ಲೂ ಹತ್ತು ಜನ ಕೊಡ್ದಾಗ್ಲೇ ಅವ್ರು ನನ್ ಪಿರುತಿನ ಒಪ್ಕೊಂಡಿಲ್ಲ ಇವಾಗ ನಾವೇ ಕಾಸ್ ಕೊಟ್ಟು ನಾಲ್ಕು ಜನಕ್ಕೆ ಕೊಡ್ರೆ ನನ್ ಪಿರುತಿನ ಒಪ್ಕೊಂಡಾರ ಅದೆಲ್ಲ ಆಗದೆ ಇರೋ ಕ್ಯಾಮೆ ಬಿಡ್ರಲ್ಲ ಗೌಡ್ರೆ ಇನ್ನೊಂದ್ ತಿಲ್ಯಾನು ಒಲವಿನ ಹುಡುಗರ್ದಾಗೆ ಅಮೃಜನವರು ರಕ್ತದಾಗೆ ಕಾಗ್ಜ ಬರ್ಕೊಟ್ಟವ್ರೆ ನೀವು ಹಂಗ್ ಕಾಗ್ಜ ಬರ್ಕೊಟ್ಬಿಡಿ ಅವತ್ ಅಚ್ಚ ಹಾಕ್ಸ್ಕೊಂಡಿವ್ನಿ ಅಂತ ಸುಳ್ಳು ಹೇಳಿದಕ್ಕೆ ಆ ಪಾಟಿ ಕಣ್ಣೀರಿಗೆ ಕೊಟ್ರು ಇವಾಗ ಏನಾರ ಹೋಗಿ ರಕ್ತದಾಗ ಕಾಗ್ದ ಬರ್ದಿವ್ನಿ ಅಂತ ಹೇಳಿದ್ರೆ ಒಪ್ಕೊಂಡಾರಿಲ್ಲ ಕಣ್ಣೀರಿಗ್ ತರಾಟೆಯ ನಿಮ್ ರಕ್ತದಲ್ಲ ಗೌಡ್ರೆ ಈ ಪಿಕ್ಚರ್ ನಾಗ ಹಾಕ್ತಾರಲ್ಲ ಅಂತ ರಕ್ತದಲ್ಲಿ ನೋಡ್ರಲ್ಲ ಮೋಸ ಮಾಡಿ ಐಸು ಮೇಡಮ್ ಅವ್ರ ಮನ್ಸ್ ಗೆಲ್ಲಕ್ಕೆ ನನ್ಗೆ ಇಷ್ಟ ಇಲ್ಲ ಗೌಡ್ರೆ ಅದಕ್ಕೆ ಮೂರ್ನ ಕಿಟ್ಟ ಮಾಡ್ಬಿಟ್ರೆ ಅಲ್ಲ ನಾವು ಕಿಡ್ನಾಪ್ ಮಾಡ್ತೀವಿ ನೀವು ಕಾಪಾಡಕ್ ಬನ್ನಿ ಅಂತ ಹೇಳಕ್ ಹೋದ ಗೌಡ್ರೆ ಪಂಚಾಯತಿ ಕಟ್ಟಿಗೆ ಕರೆದ್ಬಿಟ್ಟು ತೀರ್ಮಾನ ಕೊಟ್ಬಿಟ್ರೆ ಲೋ ಅಪ್ತೀರಾ ನಿಮ್ಮಿಬ್ರಿಗೂ ಒಂದು ದೊಡ್ಡ ನಮಸ್ಕಾರ ಕಂಡ್ರಲ್ಲ ನೀವ್ ಹೇಳ್ದಂಗೆ ಏನನ್ನ ನಾನು ಅಲ್ಲಿ ಹೋಗ್ಬಿಟ್ಟು ಮಾಡ್ಬಿಟ್ರೆ ನಾನು ಐಸು ಮೇಡಮ್ ಅವ್ರ ಮನ್ಸ್ಗೆ ಹತ್ರ ಆಗಕ್ಕಿಲ್ಲ ಮತ್ತೆ ಲಾಯರ್ ಆಫೀಸ್ ತಗೋಬೇಕಾಯ್ತದೆ ನೋಡಿ ಅದೆಲ್ಲ ಆಗಕ್ಕಿಲ್ಲ ಇದಕ್ಕೇನಾರ ಹಾ ಇದೇ ಸರಿ ಏನ್ ಗೌಡ್ರಿ ಅದು ಲವ್ ಅವ್ರ ಹೆಸರಿಂದಾನೆ ಶುರುವಾಗದಂತ ಅನ್ಕೊಟ್ಬಿಟ್ಟು ಇವತ್ತು ಅವ್ರನ್ನ ಮಾತಾಡ್ಸ್ಬಿಡ್ತೀನಿ ಕಂಡ್ರಲ್ಲ ಏನ್ ಗೌಡ್ರಿ ಅದು ಅವ್ರ ಹೆಸರಿಂದ ಶುರುವಾಗೋದು ಅಂದ್ರೆ ಐಸ್ ಕ್ರೀಮ್ ಕಂಡ್ರಲ್ಲ ಅವ್ರನ್ನ ಕರಗಿಸೋದಕ್ಕೆ ಇದೇ ಸಹನೆ ಸುಲಭವಾದ ದಾರಿ ಅತ್ತೆ ಏನವ ನಿಮ್ ಹತ್ರ ಒಂದು ಮುಖ್ಯವಾದ ವಿಚಾರ ಮಾತಾಡ್ಬೇಕು ಹೇಳವ ಅದು ನೇರವಾಗಿ ವಿಷಯನ ಹೇಳ್ಬಿಡ್ತೀನಿ ನನಗೆ ಸರೋಜ ಆಂಟಿ ಬಗ್ಗೆ ಯಾವುದೇ ರೀತಿ ದ್ವೇಷ ಇಲ್ಲ ಆದರೆ ಇವತ್ತು ಅವ್ರು ಮಾಡಿದ ರೀತಿ ಸರಿ ಇರಲಿಲ್ಲ ಅದೇ ಕಾರಣಕ್ಕೆ ನಾನು ನಿಮ್ಮ ಎದುರು ನಿಂತು ಮಾತಾಡಬೇಕಾಗಿದೆ ಅದು ಬಿಟ್ಟರೆ ನಿಮ್ಮ ಅವರ ಮಧ್ಯೆ ಜಗಳ ತರೋ ಉದ್ದೇಶ ನನಗಿಲ್ಲ ಏನಾಯ್ತವ ಅತ್ತೆ ಗೌರಿ ಪಾಪದ ಹುಡುಗಿ ಆ ಹುಡುಗಿನ ಸರೋಜ ಆಂಟಿ ತುಂಬ ಕೀಳಾಗಿ ನೋಡಿ ನಿನಗೂ ಮಹೇಶಂಗೂ ಜೋಡಿ ಸರಿ ಇಲ್ಲ ಅಂತೆಲ್ಲ ಭಯ ಪಡಿಸಿದ್ರು ಪಾಪ ಇದ್ರಲ್ಲಿ ಆ ಹುಡುಗಿದೇನ್ ತಪ್ಪಿದೆ ಅವಳೇ ಮದ್ವೆ ಆಗ್ತೀನಿ ಅಂತ ಏನಿ ಮನೆಗೆ ಬಂದಿದ್ಲ ನೀವೇ ಮದ್ವೆ ಮಾಡ್ತೀನಿ ಅಂತ ಹೇಳಿದ್ರಿ ಅದಕ್ಕೆ ಅವ್ರು ಒಪ್ಕೊಂಡ್ರು ಆದ್ರೆ ಇವಾಗ ಅವ್ರನ್ನ ಹೆದರ್ಸೋದ್ ಸರಿನಾ ಹೇಳಿ ಆ ಹುಡುಗಿ ಮನೆಗೆ ಸೊಸೆ ಆಗ್ತಾಳೆ ಅನ್ನೋ ಕಾರಣಕ್ಕೆ ನಾನು ಅವಳಗ್ ಸಪೋರ್ಟ್ ಮಾಡ್ತಿಲ್ಲ ಇದ್ದಿದ್ದಿನ ಇದ್ದಾಗ ಹೇಳ್ತಾ ಇದ್ದೀನಿ ನಾಳೆ ದಿನ ಏನಾದ್ರೂ ಆದ್ರೆ ನಮ್ಮನೆ ಮರ್ಯಾದೆನೆ ಹೋಗೋದಲ್ವಾ ಅತ್ತೆ ಹಿಂಗೆಲ್ಲ ಆಗದೇನದು ನಂಗೆ ಗೊತ್ತೇ ಇಲ್ಲ ಕಣವ ನೀನಿಗೆ ಹೇಳಿದ್ದು ಒಳ್ಳೇದೇ ಆಯ್ತು ಈಗಲೇ ಒಂದು ತೀರ್ಮಾನ ತಕ್ಕತ್ತೀನಿ ಅದ್ಗೆ ಅದ್ಗೆ ಏನ್ ಕಾಂಚನ ಮತ್ತೆ ಬಿರ್ನೆ ಬಾಯಿಲಿ ಏನೋ ಪಿಟ್ಟಿಂಗ್ ಇಟ್ಟವಳೆ ಅದಕ್ಕೆ ಕಾಂಚನ ಹಿಂಗ್ ಕೋಪ ಮಾಡ್ಕೊಂಡು ಕೂಗ್ತವಳೆ ಹ್ಮ್
ನೋಡೋದಕ್ಕೆ ನಾನು ಒಂದ್ಕಿಂತ ನಿರ್ಧಾರ ಮಾಡಿದ್ಮ್ಯಾಕ್ ನೀ ಬಿಟ್ಟು ಗೌರಿ ವಿಚಾರದಾಗೂ ಆಟೆ ಅವಳಿ ಅಟ್ಟಿ ಸೊಸೆ ಆಗ್ತಾಳೆ ಅಂತ ತೀರ್ಮಾನ ಮಾಡ ಆಗದೆ ಅವಳಿ ಅಟ್ಟಿ ಸೊಸೆ ಹಾಗೆ ಆಯ್ತಾಳೆ ನೀನ್ ಸುಮ್ಕೆ ಹೆಣ್ಮಗಿಂತವ ಏನೇನೋ ಮಾತಾಡಿ ಅವಳ ಮನ್ಸಿಗೆ ನೋವು ಮಾಡಿದ್ರೆ ನಾನ್ ಸುಮ್ಕೆ ಇರಕಿಲ್ಲ ಅಯ್ಯೋ ನಾನೇನು ಮಾತಾಡಿಲ್ಲ ಕಾಂಚನ ಮಾತಾಡಿಲ್ದೇ ಇದ್ರೆ ಸರಿ ಮಾತಾಡ್ಬೇಕು ಅನ್ನೋದೇನಾರ ಮನ್ಸಾಗ ಮಡಿಕೊಂಡಿದ್ರೆ ಅದಿಲ್ಲೇ ಬಿಟ್ಬಿಡು